ದಿನಾಲು ಬೇಟೆಗಾರನಿಗೆ ಕೈ ಜಾರಿದರೆ ಎಲ್ಲಿಲ್ಲದ ಬೇಸರ. ಆದರೆ ಈ ವಿಶ್ವನಿಗೆ ಬೇಸರೆಂಬ ಮಾತೇ ಗೊತ್ತಿಲ್ಲ. ಏಕೆಂದರೆ ಕೈ ಜಾರಿ ಹೋದ ಬೇಟೆಯನ್ನು ಕ್ರಮವಾಗಿ ಹತೋಟಿಗೆ ತರುವುದೇ ಈ ವಿಶ್ವನ ಸ್ಪೆಷಾಲಿಟಿ. ಲಕ್ಷ್ಮಿ, ಯಾರವರು? ನನ್ನ ಹೆಸರು ಲಕ್ಷ್ಮಿ ಅಂತ ಗೊತ್ತಿದ್ರು ಕರಿತಾ ಇದ್ರಲ್ಲ, ಕೂಗಿ ಕಿರಿಯೋರು. ನಾನು ಲಕ್ಷ್ಮಿ. ನನ್ನ ಗುರ್ತು ಸಿಗಲಿಲ್ಲವೇ? ಓಹೋ, ನೀನಾ ಈ ಊರಿನ ಶ್ರೀಮಂತ ಆಜ್ಞೆಯವರು ತಮ್ಮ ವಿಶ್ವ ಅಲ್ಲವೇನು? ಹೌದು, ಅದೇ ವಿಶ್ವ. ಸರಿ, ಈಗ ನನ್ನ ಜೊತೆಗೆ ಏನು ಮಾತಾಡಬೇಕು ಅದನ್ನ ಹೇಳು ವಿಶ್ವ. ನೋಡು ಲಕ್ಷ್ಮಿ, ನಾನು ನಿನ್ನನ್ನು ತುಂಬಾ ದಿನದಿಂದ ಪ್ರೀತಿಸುತ್ತಿದ್ದೇನೆ. ಅದಕ್ಕೆ ಬಾಯಾರಿ ಬಂದ ಈ ಪ್ರೇಮಿಗೆ ನಿನ್ನ ಪ್ರೀತಿಯ ನೀರು ಉಣಿಸಿ ಬಾಯಾರಿಕೆ ವಿಶ್ವೇ ಲಕ್ಷ್ಮಿ. ಸಾರಿ ವಿಶ್ವ, ಈಗಾಗಲೇ ನನ್ನ ಹೃದಯವನ್ನು ಒಬ್ಬರಿಗೆ ಕೊಟ್ಟಾಗಿದೆ. ದಯವಿಟ್ಟು ನನ್ನ ಮೇಲಿರುವ ನಿನ್ನ ಪ್ರೀತಿಯನ್ನು ಮರೆತು ಬಿಡು, ಕ್ಷಮಿಸು. ಹಾಗೆಂದರೆ ಹೇಗೆ ಲಕ್ಷ್ಮಿ? ನನ್ನ ಕನಸು ಮನಸ್ಸಿನಲ್ಲಿ ನೀನೇ ತುಂಬಿರುವಾಗ ಅದನ್ನು ಹೇಗೆ ಮರೆಯಲಿ? ದಯವಿಟ್ಟು ನೀನು ಪ್ರೀತಿಸಿದ ಹುಡುಗನನ್ನು ಮರೆತು ನನ್ನನ್ನು ಪ್ರೀತಿಸು. ವಿಶ್ವ, ಎಷ್ಟು ಸಲ ಅಂತ ಹೇಳಿದೆ, ಈಗಾಗಲೇ ಪ್ರೀತಿಸಿರ ನನ್ನನ್ನು ಬಿಟ್ಟು ನನ್ನನ್ನು ಪ್ರೀತಿಸು ಅಂತ ಹೇಳ್ತಾ ಇದೆಯಲ್ಲ. ಚೀಚಿ, ನೀನಂತ ಹೊಲಸುಗಣಸು ಅಂತೇನೆ ಆಗ್ಲೇ ಹೇಳಿದ್ದೀನಲ್ಲ. ಒಂದು ಹೆಣ್ಣು ಒಬ್ಬರಿಗೆ ಮಾತ್ರ ಮನಸ್ಸು ಕೊಡೋದು, ಅರ್ಥ ಮಾಡಿಕೊ. ದಾರಿ ಬಿಡು ಪ್ಲೀಸ್, ನಾನು ಹೋಗ್ಬೇಕು. ನೋ ಯುವರ್ ಸೆಂಟೆನ್ಸ್ ಪ್ಲೀಸ್, ಸ್ಟಾರ್ಟಿಂಗ್ 1 to line. ನೋಡು ಲಕ್ಷ್ಮಿ, ನನಗೆ ಬೇಕಾಗಿರುವುದು ನೀನು. ಅದಕ್ಕೆ ಹೇಳಿದೆ ಸುಮ್ಮನೆ ನನ್ನನ್ನು ಪ್ರೀತಿಸು ಎಂದು. ಸರಿ, ಹಿಂದಕ್ಕೆ ನಿನಗೆ ಎಷ್ಟು ಸಲ ಅಂತ ಹೇಳೋದು? ಕರುಣೆಯಿಂದ ಕೈ ಮುಗಿದು ಕೇಳಿಕೊಂಡ್ರು ಕೂಡ ಅರ್ಥವಾಗ್ತಾ ಇದೆಯಲ್ಲ ನಿನಗೆ. ಪ್ರೀತಿ ಅರ್ಥ ತಿಳಿಯದ ನೀನೊಬ್ಬ ರಾಕ್ಷಸ. ಈಗಾಗ್ಲೇ ನನ್ನ ಮನಸ್ಸನ್ನು ಒಬ್ಬರಿಗೆ ಕೊಟ್ಟಾಗಿದೆ ಅಂತ ಹೇಳಿದ್ರು ಕೂಡ ಪ್ರೀತಿಸು ಅಂತ ಹೇಳ್ತಾ ಇದೆಯಲ್ಲ. ಪ್ರೀತಿ ಅಂದ್ರೆ ಏನು ಅಂತ ನಿನಗೇನಾದ್ರೂ ಗೊತ್ತೇನೋ? ಹುಚ್ಚು ಹೆಣ್ಣೆ, ಪ್ರೀತಿ ಎಂದರೆ ನನಗೇನು ಗೊತ್ತು ಎನ್ನುವೆಯ? ಪ್ರೀತಿ ಎಂದರೆ ನಿನಗೇನೇ ಗೊತ್ತು? ಪ್ರೀತಿ ಮಾಡಿ ಹುಡುಗರ ತಲೆ ಕೆಡಿಸಿ ಮನೆ ಬಿಟ್ಟು ಹೋಗುವ ನಿಮ್ಮಂತ ಹುಡುಗಿಯರ ಪ್ರೀತಿ ನನಗೇನು ಗೊತ್ತು ಎನ್ನುವೆಯ? ಪ್ರೀತಿ ಮಾಡಿ ಚಪಲ ತೀರಿಸಿದ ಬಳಿಕ ಮತ್ತೊಬ್ಬರ ಕೈ ಹಿಡಿದು ಹೋಗುವ ನಿಮ್ಮಂತ ಹುಡುಗಿಯರ ಪ್ರೀತಿ ನನಗೇನು ಗೊತ್ತು ಎನ್ನುವೆಯ? ವಿಶ್ವ, ಬಾಯಿ ಬಿಗಿಡಿದು ಮಾತಾಡು. ಬಾಯಿಗೆ ಬಂದಂತೆ ಮಾತಾಡಬೇಡ. ಅಂತ ಹೊಲಸು ಜಾತಿಗೆ ಸೇರಿದ ಹೆಣ್ಣು ನಾನಲ್ಲ. ಅಲ್ಲ ವಿಶ್ವ, ಈಗಾಗಲೇ ಪ್ರೀತಿಸಿರುವ ನನ್ನನ್ನು ಮತ್ತೆ ನನ್ನನ್ನು ಪ್ರೀತಿಸು ಅಂತ ಹೇಳ್ತಾ ಇದೆಯಲ್ಲ. ನೀನಂತ ಹೊಲಸು ಗಂಡಸು. ಲಕ್ಷ್ಮಿ, ಹೊಲಸು ಗಂಡಸು. ನನಗೆ ಬೇಕಾಗಿರುವುದು ನೀನು. ಅದಕ್ಕೆ ಹೇಳಿದೆ ಸುಮ್ಮನೆ ನನ್ನನ್ನು ಪ್ರೀತಿಸು ಎಂದು. ಇಲ್ಲದಿದ್ದರೆ ಬಿಚ್ಚಬೇಕಾಗುತ್ತದೆ ನಿನ್ನ ಮೈ ಮೇಲಿನ ಬಟ್ಟೆಯನ್ನು. ವಿಶ್ವ, ಬಟ್ಟೆಗೆ ಕೈ ಹಾಕು ನೋಡು.
ನಿನ್ನ ಕೈಯನ್ನು ಕತ್ತರಿಸಿ ಕಾಲಲ್ಲಿರುವ ಚಪ್ಪಲಿಯಿಂದ ಹರಕು ಮೆಟ್ಟಿನ ಹೊಡೆಯಬೇಕಾಗುತ್ತದೆ. ಅಷ್ಟೇ ಅಲ್ಲ, ನಿನ್ನ ಕಪಾಳ ಪೂಜೆ ಮಾಡಬೇಕಾಗುತ್ತದೆ. ಎಚ್ಚರ. ಮುಚ್ಚು ಬಾಯಿ ಹಾದರದ ಹೆಣ್ಣೆ, ಇಲ್ಲಿಯ ತನಕ ಹೆಣ್ಣು ಎಂದು ಸುಮ್ಮನಾದೆ. ಎಲೆ ಹಾದರದ ಹೆಣ್ಣೆ, ಹೆಣ್ಣು ಎಂದು ಬರಿ ಬಾಯಿ ಮಾತಲ್ಲಿ ಹೇಳಿದರೆ ಲೇಚಿನಾಲೆ ಬಾಳ ಬಿಚ್ಚಿ ಮಾತನಾಡುವೆಯ? ಹಬ್ಬಿರುವ ಈ ಮಬ್ಬುಗತ್ತಲಲ್ಲಿ ಹೆಬ್ಬಾವಿಗೆ ಕಾಣುವ ಸಣ್ಣ ಕಪ್ಪೆಯಂತೆ ನೀನು ನನ್ನ ಕೈಗೆ ಸಿಕ್ಕಿರುವೆ. ನನ್ನ ಕಾಮದ ಕೆರೆ ಬಡಿದು ಹರಿದು ಬರುವ ನೀರಿನ ರಭಸಕ್ಕೂ ನೀನು ತೇಲುವುದಂತೂ ಖಂಡಿತ. ಕೈ ಬಿಡೋ ನೀಚ. ಸರಿಯ ಹಿಂದಕ್ಕೆ ನಿನ್ನಂತ ಹೇಸಿ ಗಂಡಸರಿಗೆ ಹೆದರಿ ನಿನ್ನ ತೋಳ ತಕ್ಕಿಯಲ್ಲಿ ಬೀಳುವ ಹೆಣ್ಣು ನಾನಲ್ಲ. ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಕಣ, ಸಾಧ್ಯವಿಲ್ಲ. ಸಾಧ್ಯವಿದೆ ಲಕ್ಷ್ಮಿ, ಸಾಧ್ಯವಿದೆ. ಏಕೆಂದರೆ ಅಸಾಧ್ಯ ಎಂಬ ಮಾತು ನನ್ನ ಜೀವನದಲ್ಲಿಯೇ ಬಂದಿಲ್ಲ, ಅದು ಇನ್ನು ಮುಂದೆ ಬರುವುದೂ ಇಲ್ಲ. ನೋಡು ಲಕ್ಷ್ಮಿ, ಕೊನೆಯದಾಗಿ ಹೇಳುತ್ತೇನೆ, ಸುಮ್ಮನೆ ನನ್ನನ್ನು ಪ್ರೀತಿಸಿ ಸುಖದ ಸಂಪತ್ತಿಗೆ ತೇಲಾಡುವ. ಮುಚ್ಚ ಬಾಯಿನ. ವಿಶ್ವ ಸುಖ ಸಿಗುತ್ತಿದೆ ಅಂತ ನನ್ನ ಪ್ರೀತಿಸಿದವನಿಗೆ ವಂಚನೆ ಮಾಡಿ ನಿನ್ನ ಪ್ರೀತಿಗೆ ಒಪ್ಪಿಗೆ ಹಾಕುವಂತ ಬುದ್ಧಿಗೆ ನಾನಲ್ಲ. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಬಂದ ದಾರಿಗೆ ಸುಂಕವಿಲ್ಲದಂತೆ ಇಲ್ಲಿಂದ ಹೊರಟ ಆಗ್ಬಿಡ ಅಷ್ಟೇ. ಸುಂಕವಿಲ್ಲ. ಲಕ್ಷ್ಮಿ, ಶುಂಕವಿಲ್ಲವೆಂದು ತಿಳಿದ ಸುಮ್ಮನೆ ಕೋಲ ಕಿತ್ತು ಹೋಗುವ ಕುರುಬ ನಾನಲ್ಲ. ಲಕ್ಷ್ಮಿ, ಬಂದ ದಾರಿಗೆ ಸುಂಕವಿಲ್ಲವೆಂದು ಹೇಳಿದೆಯಲ್ಲ, ಏಕೆ ಸುಂಕವಿಲ್ಲ? ಸುಂಕವಿಲ್ಲದೆ ನಿಮ್ಮಂತ ಸುರಸುಂದರಿಯರ ಸೌಹಾಸ ಬೆಳೆಸುವನಲ್ಲ ಈ ವಿಶ್ವಕುಮಾರ. ನೋಡು ಲಕ್ಷ್ಮಿ, ನೀನು ಹೋಗುವ ಮುನ್ನ ನಿನ್ನ ಹತ್ತಿರ ಎರಡು ಕಿವಿ ಮಾತು ಹೇಳ್ತೇನೆ, ಕೇಳು. ನಿನ್ನಂತ ವಿಷ ಸರ್ಪ ಜೊತೆಗೆ ಮಾತನಾಡುವ ಸಮಯ ನನಗೊದಗಿ ಬಂದಿಲ್ಲ. ಸಮಯ? ಹೇ ಲಕ್ಷ್ಮಿ, ಸಮಯ ತನ್ನಿಂದ ತಾನೇ ಯಾವತ್ತೂ ಒದಗಿ ಬರುವುದಿಲ್ಲ. ಮೈ ತುಂಬ ತೂತುಗಳನ್ನು ಮಾಡಿಸಿಕೊಂಡು ಕೈ ಹಿಡಿದ ಗಂಡನಿಂದ ಮದುವೆ ಮಾಡಿಸಿಕೊಡದಿದ್ದಾಗ ನಮ್ಮಂತವರ ಸೌಹಾಸ ಮಾಡಿ ಅದಕ್ಕೆ ಪುಕ್ಕಟ್ಟೆಯಾಗಿ ಶೀಲ ಕೊಟ್ಟು ಮೈ ತುಂಬ ಬಂಗಾರದ ಆಭರಣ ಮಾಡಿಸಿಕೊಳ್ಳುವ ನಿಮ್ಮಂತ ಹುಡುಗಿಯರಿಗೆ ಸಮಯ ಏಕೆ ಬೇಕು ಲಕ್ಷ್ಮಿ? ಇದೇ ರೀತಿ ನನ್ನನ್ನ ಕೆಳಕಿದ್ದ ವಿಷಯ ನಮ್ಮಣ್ಣ ರಣಧೀರನಿಗೆ ಗೊತ್ತಾದ್ರೆ ನಿನ್ನನ್ನು ಜೀವಂತವಾಗಿ ಹರಿದು ನಿನ್ನ ಮಾಂಸವನ್ನು ನಾಯಿ ನರಿಗಳಿಗೆ ಹಾಕ್ತೇನೆ. ಎಚ್ಚರ ವಿಶ್ವ. ಕೊನೆಯದಾಗಿ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಒಂದು ಮಾತು ಹೇಳ್ತೀನಿ, ನೆನಪಿನಲ್ಲಿ ಇಟ್ಟುಕೋ. ನೋಡು, ನಾನು ಪ್ರೀತಿ ಮಾಡಿದವನ ಕೈಯಿಂದ ನಾನು ತಾಳಿ ಕಟ್ಟಿಸಿಕೊಂಡು ನಾನು ಗೆದ್ದೆ ಎಂಬುದನ್ನು ತೋರಿಸ್ತಿದ್ರೆ ವಿಶ್ವ, ನನ್ನ ಹೆಸರು ಲಕ್ಷ್ಮಿನೇ ಅಲ್ಲ. ಬರ್ತೀನಿ. ಹೋಗು ಲಕ್ಷ್ಮಿ, ಹೋಗು. ಪ್ರಪಂಚವನ್ನು ಸೃಷ್ಟಿಸಿದ ಆ ಬ್ರಹ್ಮ ಈ ವಿಶ್ವನಿಗೆ ಹೆದರಿ ಪ್ರಪಂಚಕ್ಕೆ ಇನ್ನೊಂದು ಹೆಸರಿಟ್ಟಿರುವಾಗ ಯಕಶ್ಚಿತ್ಯನ್ನಾದ ನೀನು ನನ್ನ
ತಾಯಿಯ ಸವದ ಮಗನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಳ್ಳಲು ಹೊರಟಿರುವೆಯಲ್ಲ, ಹೋಗು. ಮುಂದೊಂದು ದಿನ ಹೇ ಲಕ್ಷ್ಮಿ, ನೆನಪಿಟ್ಟಿಕೋ, ನಿನ್ನ ಗಂಡನಿಗೆ ಚಟ್ಟ ಕಟ್ಟಿಸಿ ತಯಾರಿಸಿ ರಂಡೇಯಾದ ನಿನ್ನನ್ನು, ಅದು ಈ ವಿಶ್ವ ನಿನ್ನನ್ನು ನನ್ನ ನನಗೆ ಸವಾಲ್ ಹಾಕಿ ಹೋದ ಹೆಂಗಸನಿಗೆ ನಾನು ಮಾತನಾಡುವುದು ಅಸಹ್ಯ ಅನಿಸುತ್ತದೆ. ಯಾವಾಗ ಕೇಕೆ ಹಾಕಿ ನನಗೆ ಕೈ ಮಾಡಿ ಹೋದಳು, ಅವಳನ್ನು ನಾನು ರಂಡೆಯನ್ನಾಗಿ ಇಟ್ಟುಕೊಳ್ಳುತ್ತಿದ್ದರೆ ನಾನು ಅಗರ್ಭ ಶ್ರೀಮಂತ ಅಗ್ನಿರಾಜನ ತಮ್ಮ ವಿಶ್ವನೇ ಅಲ್ಲ. ಬರ್ತೇನೆ. ನೆಕ್ಸ್ಟ್ ಟೈಮ್ ಲಕ್ಷ್ಮಿ ಕಾಂಟ್ಯಾಕ್ಟ್. ದೇವ, ವಿಶ್ವವನ್ನಾಳುವ ಪರಮೇಶ್ವರ, ದಯ ತೋರು ಬಸವೇಶ, ದಯ ತೋರು. ಎಲ್ಲಿರುವೆ ದೇವನೇ, ನೀ ಕಾಲದ ದಯ. ಎಲ್ಲಿರುವೆ ದೇವನೇ, ನೀ ಕಾಲದ ದಯ. ಸುಖ ಕಾಣದ ಈ ದೇಹ ಸಣ್ಣಾಗಿ ಹೋಯಿತೆ, ಸುಖ ಕಾಣದ ಈ ದೇಹ ಮಣ್ಣಾಗಿ ಹೋಯಿತೆ. ಎಲ್ಲಿರುವೆ ದೇವನೇ, ನೀ ಕಾಣದ ದಯ. ಎಲ್ಲಿರುವೆ ದೇವನೇ, ನೀ ಕಾಣದ ದಯ. ದೇವ ಪರಮೇಶ್ವರ, ಈ ಬಡ ರೈತರನ್ನು ಕರುಣಿಸುತ್ತಂದೆ. ಈ ಬಡವನ ಬಾಳಿದು ಕೀಳು ಸಣ್ಣಾಯಿತೆ ಮಣ್ಣಾಯಿತೆ. ಬಡವನ ಬಾಳಿದು ಕೀಳು ಸಣ್ಣಾಯಿತೆ ಮಣ್ಣಾಯಿತೆ. ಭವಸಾಗರದೊಳು ಸಿಲುಕಿ ಬರಡಾಯಿತೆ. ಎಲ್ಲಿರುವೆ ದೇವನೇ, ನೀ ಕಾಣದ ದಯ. ಎಲ್ಲಿರುವೆ ದೇವನೇ, ನೀ ಕಾಣದ ದಯ. ದೇವ, ವಿಶ್ವವನ್ನಾಳುವ ಪರಮೇಶ್ವರ, ಬಡವರು ಕಷ್ಟ ಪಡುವುದನ್ನು ಕಂಡರೆ ನಿನಗೆ ಸಂತೋಷವೇನಪ್ಪ, ನಿನಗೆ ಸಂತೋಷವೇನಪ್ಪ. ಮನುಷ್ಯನಂದ ಬಳಿಕ ತೊಡಲು
ಬಟ್ಟೆ, ಹಾಸಲು ಚಾಪೆ, ಹೊದೆಯಲು ಕವದೆಯನ್ನು ಕೊಟ್ಟ ಮಾತ್ರಕ್ಕೆ ಅವನು ಹಾಯಾಗಿರುತ್ತಾನೆಂದು ತಿಳಿದಿರುವೆ ದೇವ. ಇಲ್ಲ, ಇರಲು ಹೇಗೆ ಸಾಧ್ಯ ದೇವ, ಇರಲು ಹೇಗೆ ಸಾಧ್ಯ? ಹೊಟ್ಟಿಗೆ ಅನ್ನವಿದ್ದರೆ ತಾನೇ ಬದುಕಲು ಸಾಧ್ಯ. ಅಂತ ಹೊಟ್ಟೆ ತುಂಬುವ ಹಿಟ್ಟನ್ನೇ ಕಪಟ ಶ್ರೀಮಂತರ ಕಾಲಿಗೆ ಇಟ್ಟಿರುವಲ್ಲ ದೇವ. ಇದು ಯಾವ ನ್ಯಾಯ, ಇದು ಯಾವ ನ್ಯಾಯ? ಬೇಡ ತಂದೆ, ಬೇಡ. ಈ ಬಡವರನ್ನು ಕಣ್ತೆರೆದು ನೋಡು ತಂದೆ, ಕಣ್ತೆರೆದು ನೋಡು. ಅಣ್ಣ, ಅಣ್ಣ, ಬಾಮದು ಏಕೆ ಕಾಲೇಜಿಗೆ ಹೋಗಲಿಲ್ವೇನೋ? ಇಲ್ಲಣ್ಣ, ಇವತ್ತು ಕಾಲೇಜು ರಜಾ ಇದೆ. ಅದಕ್ಕಾಗಿ ಹಗಲಿರುವ ದುಡಿಯುವ ನಿಮಗೆ ಸ್ವಲ್ಪ ಸಹಾಯ ಮಾಡೋಣಂತ ಬಂದೆ. ಬೇಡಪ್ಪ, ಬೇಡ. ನಾನು ಓದದೆ ಈ ರೀತಿ ಹೆಬ್ಬಟ್ಟು ಆಗಿದ್ದೇನೆ. ಯಾರಾದರೂ ಖಾಲಿ ಪತ್ರೆಗೆ ಅಗರ್ಭ ಶ್ರೀಮಂತರು ಸಹಿ ಮಾಡಿಸಿಕೊಂಡು ಏನು ಬೇಕಾದರೂ ಬರೆದುಕೊಳ್ಳಬಹುದು. ಹಾಗೆ ಆದರೆ ನನ್ನಂತೆ ನೀವು ದಡ್ಡರಾಗಬಾರದು ತಮ್ಮ, ದಡ್ಡರಾಗಬಾರದು. ನಿಮ್ಮ ಸಲುವಾಗಿ ಹಗಲು ರಾತ್ರಿ ದುಡಿಯುತ್ತೇನೆ ತಮ್ಮ, ದುಡಿಯುತ್ತೇನೆ. ನೀನು ಚೆನ್ನಾಗಿ ಓದಿ ನೌಕರಿ ತೆಗೆದುಕೊಳ್ಳಬೇಕನ್ನುವುದೇ ನನ್ನ ಆಸೆ ತಮ್ಮ, ನೌಕರಿ ತೆಗೆದುಕೊಳ್ಳಬೇಕನ್ನುವುದೇ ನನ್ನ ಆಸೆ. ಅಣ್ಣ, ನಮ್ಮ ಓದಿನ ಬಗ್ಗೆ ನಿನಗೆಷ್ಟು ಕಾಳಜಿ ಅಣ್ಣ. ಅಣ್ಣ, ನನಗಾಗಿ ನೀನು ಈ ರೀತಿ ಕಷ್ಟ ಪಡೋದನ್ನು ನೋಡಿ ನನ್ನಿಂದ ಏನಾದರೂ ಕೇಳಣ್ಣ. ಮೊದಲು ನೀನು ನೌಕರಿ ಸೇರಿದಾಗ, ಮುಂದೆ ನೀನು ನೌಕರಿ ಸೇರಿದಾಗ ಈ ಕೂಲಿ ಅಣ್ಣಂದರಿಗೆ ಒಂದು ತುತ್ತು ಅನ್ನ ಹಾಕುವೇನಪ್ಪ. ಅಣ್ಣ, ಎಂತ ಮಾತನಾಡುವಿರಿ ಅಣ್ಣ. ನೀನು ಬೆಳೆಸಿದ ಶಶಿ ನಾನು, ನಿನಗೊಂದು ತುತ್ತು ಅನ್ನ ಹಾಕಲಾರೇನಣ್ಣ. ನನಗೆ ನೌಕರಿ ಸಿಕ್ಕ ಮೇಲೆ ನಿನ್ನ ಮತ್ತು ರಣಧೀರನನ್ನು ಹೂವಿನಂತೆ ನೋಡಿಕೊಳ್ತೇನೆ. ಇದು ಸತ್ಯ ಅಣ್ಣ, ಸತ್ಯ. ಮಧು, ಇನ್ನೊಂದು ಮಾತು. ನೀನು ನೌಕರಿ ಪಡೆದ ಮೊದಲನೇ ದಿನ ನನ್ನ ಕೈಗೊಂದು ಬಂಗಾರದ ಬಳಿಯನ್ನು ಮಾಡಿಸಿ ಕೊಡುವೇನಪ್ಪ. ಖಂಡಿತ ಅಣ್ಣ. ನಮಗಾಗಿ ಮೇಣದ ಬತ್ತೆ ತಮ್ಮ ಜೀವನವನ್ನೇ ಸವಿಸುತ್ತಿರುವ ನಿಮಗೆ ಒಂದೇನು 10 ಬಳೆಯನ್ನು ಮಾಡಿಸಿಕೊಡ್ತೇನೆ. ಸಂತೋಷವಾಯ್ತ ಮಧು, ನಿನ್ನ ಮಾತುಗಳನ್ನು ಕೇಳಿ. ಆ ಹನುಮಂತ ದೇವರ ಕೃಪೆಯಿಂದ ನಮ್ಮ ಸಂಸಾರವು ಇದೇ ರೀತಿ ನಗುನಗುತ್ತಾ ಇದ್ದರೆ ಸಾಕು. ಅಣ್ಣ, ಬರೀ ಕೆಲಸದ ಬಗ್ಗೆ ಚಿಂತೆ ಮಾಡಬೇಡ. ಬೇಗ ಮನೆಗೆ ಬಾ, ಎಲ್ಲರೂ ಸೇರಿ ಊಟ ಮಾಡೋಣ. ಅಣ್ಣ, ನಾ ಬರ್ತೇನೆ. ಆಗಲಿ ತಮ್ಮ, ನಡಿ, ಬರ್ತೇನೆ ನಾನು. ಯಾರಮ್ಮ ನೀನು? ಕೈ ಬಿಡು ನನ್ನನ್ನು. ಹಾ, ಅಂಥದ್ದು ಏನಿದೆ ನಿನ್ನ ಹಿಂದೆ? ನಾಯಿ ಬೆನ್ನತ್ತಿದೆ. ಗಾಬರಿಗೆ ಓಡ್ ಬಂದು ನಾನು ನಿಮ್ಮನ್ನು ತಪ್ಕೊಂಡು. ಅಲ್ಲಮ್ಮ, ನಾಯಿಗೆ ಹೆದರುವುದೇ? ನಾಯಿ ಅಲ್ಲಮ್ಮ, ನೀನು ಈ ತರ ಅರ್ಧಂಬರ್ಧ ಬಟ್ಟೆ ಹಾಕಿಕೊಂಡು ಬಂದ್ರೆ ನಾಯಿಗಳು ಸುಮ್ಮನೆ ಬಿಡ್ತಾವೇನೋ? ಅದು ಸರಿ, ನಿನ್ನ ಹೆಸರೇನು? ನನ್ನ ಹೆಸರು ಜ್ಯೋತಿ ಅಂತ. ನಿಮ್ಮ ಹೆಸರೇನು? ನನ್ನ ಹೆಸರು ಸೂರ್ಯ ಅಂತ. ನಿಜವಾಗ್ಲು ನೀವು ಜಗತ್ತನ್ನು ಬೆಳಗದಿದ್ರು ನನ್ನ ಬಾಳನ್ನು ಬೆಳಗುವ ಸೂರ್ಯ ನೀವಾಗ್ತೀರಾ? ಅಂದ್ರೆ ನನ್ನ ಮಾತಿನ ಅರ್ಥ ಇಷ್ಟೇ. ನೀವು ಒಪ್ಪೋದಾದ್ರೆ ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ. ಅಲ್ಲ ಜ್ಯೋತಿ, ನಾನೊಬ್ಬ ಬಡ ರೈತ, ಮೇಲಾಗಿ ಓದುವ ತಮ್ಮ, ಮದುವೆ ಆಗದಿರುವ ತಂಗಿ, ಇಷ್ಟೆಲ್ಲ ಗೋಳಿನ ಸಂತೆಯಲ್ಲಿರುವ ನನ್ನನ್ನು ಪ್ರೀತಿ ಮಾಡಿ ನೀನೇನು ಸುಖ ಪಡಿವೆ ಹೇಳು? ಸುಖ ಪಡೆಯೋದಕ್ಕೆ ಶ್ರೀಮಂತ ಗಂಡನೇ ಆಗ್ಬೇಕಂತ ಯಾರು ಹೇಳಿದ್ದು? ನೋಡಿ ಸೂರ್ಯ, ಶ್ರೀಮಂತ ಆಗ್ಲಿಲ್ಲ ಅಂದ್ರೇನು, ಒಂದು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಈ ಸಮಾಜದಲ್ಲಿ ಗಂಡಿನಷ್ಟೇ ಸಮಾನವಾದ ಸ್ಥಾನ ಕೊಟ್ಟು ಅವಳನ್ನ ಪ್ರೀತಿಯಿಂದ ನೋಡ್ಕೊಂಡ್ರೆ ತಿರುಕನ ಕೈ ಹಿಡಿದ್ರು ಸುಖವಾಗಿರಬಹುದು. ಹೌದು ಜ್ಯೋತಿ, ಹಣವಿರಬೇಕು, ಆದರೆ ಹಣದಿಂದ ಹೊಟ್ಟೆ ತುಂಬುವುದಿಲ್ಲ ಅಂತೆ ಹಿರಿಯರು ಹೇಳಿದ್ದಾರೆ.
ದುಡ್ಡೇ ದೊಡ್ಡಪ್ಪ ಬುದ್ಧಿಯಾದ ರಪ್ಪ ಎಂದು. ಹಾಗಾದ್ರೆ ನನ್ನ ಪ್ರೀತಿ ಗ್ರೀನ್ ಸಿಗ್ನಲ್ ಸಿಕ್ತು ಅಂತ ತಿಳ್ಕೊಳ್ಳಿ. ಕೊಡದಿದ್ದರೆ ಬಿಡಬೇಕಲ್ಲ ಚಿನ್ನ ನೀನು. ಸೂರ್ಯ, ನೀವು ಒಪ್ಪಿಗೆ ಮಾತು ಕೇಳಿ ನನ್ಗೆ ಎಷ್ಟು ಸಂತೋಷ ಆಯ್ತು ಗೊತ್ತಾ. ಸರಿ, ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಇನ್ನು ಬರ್ತೀನಿ. ಇದೇನು ಜ್ಯೋತಿ, ಈಗಿರುವ ತಾಣಿ ಮೇಲಿರುವ ಸೂರ್ಯನನ್ನು ಮೋಡದ ಮರಿಗೆ ಸರಿಸಿ ಭೂಮಿಗೆ ತಂಪು ಮಾಡಿರುವಿ. ಹಾಗೆ ಇಲ್ಲಿರುವ ಈ ಸೂರ್ಯನ ಮನ ತಂಪಾಗಲು ಒಂದೆರಡು ಹಾಡುಗಳನ್ನು ಹಾಡಬಾರದೆ? ಆಯ್ತು ಸೂರ್ಯ, ನೀನು ಇಷ್ಟರಂತೆ ನಿನಗಾಗಿ ನನಗಾಗಿ ಕೊನೆಯವರೆಗೆ ಬದುಕಬೇಕು ನನ್ನೊಲುವೆ ನೀವಾರೆ ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀರು ನನ್ನೊಲುವೆ
ಚೆಲುವೆ ಮಡಿವಾರೆ, ಬಳಿಗೊಂದು ಸಿಹಿ ಮುತ್ತು ನೀಡು. ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.